ಸ್ವಾಮಿ ಪ್ರಿಯತಮೆ ಪ್ರೀತಮ ಬಾಬೆ ಗಮನ ಮೋಹನ ಸ್ವಾಮಿ ಬಾಬೆ ಗಮನ ಮೋಹನ ಬಾಬೆ ಗಮನ ಮೋಹನ ಪ್ರಿಯತಮೆ ಸ್ವಾಮಿ ಪ್ರಿಯತಮೆ ಬಾವೇಗ ಆಹಾ ಆಹಾ ಪ್ರಿಯೆ ಸ್ವಾಮಿ ಪ್ರಿಯತಮೆ ಬಾವೇಗ ಮನಮೋಹನ ಸ್ವಾಮಿ ಬಾವೇಗ ಮನಮೋಹನ ಬಾವೇಗ ಮನಮೋಹನ ಪ್ರಾಣೇಶ್ವರ ಪ್ರಿಯತಮೆ ಪ್ರಣಯ ಕಲಮೋಹಿನಿ ಬಾಮಿನಿ ಮಂಜುಳ ವಾಸಿನಿ ಮಧುರ ಸುಖಾಸಿನಿ ಪ್ರಣಯ ಕಲಮೋಹಿನಿ ಬಾಮಿನಿ ಮಂಜುಳ ವಾಸಿನಿ ಮಧುರ ಸುಖಾಸಿನಿ ಪ್ರಣಯ ಕಲಮೋಹಿನಿ ಬಾಮಿನಿ ಪ್ರಿಯತಮೆ ಅನುರೂಪ ಭಾವ ತೋರುವ ಘನ ಸುಖಿಲಾಸ ಸೊಬಗ ಬೀರುವ ಅನುರೂಪ ಭಾವ ತೋರುವ ಘನ ಸುಖಿಲಾಸ ಸೊಬಗ ಬೀರುವ ಚಂದ್ರಕಾಂತ ಸುಗುಣ ವಸಂತ ಚಂದ್ರಕಾಂತ ಸುಗುಣ ವಸಂತ ಬಾರೆ ನೀರೇ ಸಕಲ ಕಲಾ ಚತುರೇ ಪ್ರಣಯ ಕಲಾ ಮೋಹಿನಿ ಬಾಮಿನಿ ಮಂಜುಳ ಭಾಸಿನಿ ಮಧುರ ಸುಖಾಸಿನಿ ಪ್ರಣಯ ಕಲಾ ಮೋಹಿನಿ ಬಾಮಿನಿ
ಮನವನ್ನೇ ಗೆಲ್ಲಿದ ರೂಪಸಿ ಬಂದ್ಬಿಡಿ. ನನ್ನ ಪ್ರಾಣ ಪ್ರೇಯಸಿ ಎನ್ನ ಮನವನ್ನೇ ಗೆಲ್ಲಿದ ರೂಪಸಿ ಬಾ ಚಂದ್ರಕಾಂತ ಸುದಿನ ವಸಂತೆ ಬಾ ಚಂದ್ರಕಾಂತ ಸುದಿನ ವಸಂತೆ ಬಾರೆ ನೀರೇ ಸಕಲ ಕಲಾ ಚತುರೇ ಪ್ರಣಯ ಕಲಾ ಮೋಹಿನಿ ಭಾಮಿನಿ ಮಂಜುಳ ಭಾಷಿನಿ ಮಧುರ ಸುಧಾಸಿನಿ ಪ್ರಣಯ ಕಲಾ ಮೋಹಿನಿ ರುಕ್ಮಿಣಿ. ಪ್ರಾಣೇಶ್ವರ, ಪ್ರಿಯತಮೆ, ಹಾಗಾದ್ರೆ ಯುದ್ಧ ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹತ್ತಾನಲಿಯುವುದೆಂದು? ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅವಶ್ಯಕ. ಆದರೆ ಅದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ನಡೆದ ಅಚಿಂತ್ಯ ಹತ್ಯಾಕಾಂಡ. ನಾನು ಅದಕ್ಕಾಗಿ ಯೋಚಿಸುತ್ತೇನೆ. ಭೀಷ್ಮ, ಕರ್ಣ, ಕೃಪ, ಶಲ್ಯರೇ ಮುಂತಾದ ಮಹಾನ್ ವೀರ ರಥಿಕರನ್ನೊಳಗೊಂಡ ಕೌರವರ 11 ಅಕ್ಷಯಣಿ ಸೈನ್ಯ ಒಂದು ಕಡೆ, ಧರ್ಮನಿಷ್ಠರು ಶಾಂತಿಪ್ರಿಯರು ಆದ ಪಾಂಡವರ 7 ಅಕ್ಷಯಣಿ ಸೈನ್ಯ ಮತ್ತೊಂದು ಕಡೆ. ಈ ಯುದ್ಧ ಮುಗಿದ ಮೇಲೆ ಮಾನವ ಜೀವ ರಾಶಿಯಲ್ಲಿ ಅದೆಷ್ಟು ಜನ ಬದುಕುಳಿಯುವರೋ? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಪ್ರಿಯತಮೆ, ಮಾನವ ಲೋಕವನ್ನು ಪ್ರಳಯ ವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪುಗಿಡಲಿಕ್ಕೆ ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ? ರುಕ್ಮಿಣಿ, ಶಾಂತಿಯ ಅಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಹಳಿವೆ ನೂತನದ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವನು. ನನ್ನ ಸಮರ ಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವ. ಕುರುಕ್ಷೇತ್ರ ಧೂಳಿನ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಹಲವಾರು ಅನಗ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು. ಪ್ರಾಣೇಶ್ವರ, ಪ್ರಿಯತಮೆ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರ ದಂಡನಿ ಧರಣಿ ಪಪಹಾರಿಣಿ ರಮಣಿ ಪಪಹಾರಿಣಿ ರಮಣಿ ಪಪಹಾರಿಣಿ ಧರಣಿ ಪಪಹಾರಿಣಿ. ಕಾವುದೈದೆಯ ನಿಧಾನ
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಆಹಾ. ಪ್ರಿಯತಮೆ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಕರ್ಮಭೂಮಿ ಭಾರತವು ಧನ್ಯ ಮಾಡುದೆ ಕಾಂತೆ, ಧನ್ಯ ಮಾಡುದೆ ಕಾಂತೆ, ಧನ್ಯ ಮಾಡುದೆ ಕಾಂತೆ, ಧನ್ಯ ಮಾಡುದೆ. ವೈದೇಕೆ ಕಾಂತೆ ಶಾಂತೆ ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ. ಪ್ರಾಣೇಶ್ವರ, ರುಕ್ಮಿಣಿ, ನಿನ್ನ ಸ್ಪರ್ಶವು ಮೃತ ಸಂಜೀವಿನಿ. ದೃಷ್ಟಿ ಮಾತ್ರದಿಂದಲೇ ಜನ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ಸ್ವಾಮಿ? ರುಕ್ಮಿಣಿ, ಸ್ವಾಮಿ, ಕಾಳಸರ್ಪ ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಭಾಗವನ್ನು ಛೇದಿಸದೆ ಮತ್ತಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕ್ಕೆ ಈಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೇಂದ್ರ ಪ್ರವರ್ತರಾದ ಕ್ಷತ್ರಿಯರ ನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕರವು ಕಾಣಿಸಿಕೊಂಡಿದೆ. ರಕ್ತ ಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶಪಡಿಸದೆ ಧರ್ಮರಾಜ್ಯ ಸ್ಥಾಪನೆಯಾಗಲರು ದೇವಿ. ಪ್ರಾಣೇಶ್ವರ, ಪ್ರಿಯತಮೆ, ಇಷ್ಟೊಂದು ಜನರ ವರ್ಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸು. ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು. ಈ ಘೋರ ಹತ್ಯಾಕಾಂಡ ನಿಲ್ಲಲಿ ಪ್ರಭು. ಪ್ರಿಯತಮೆ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಗೆ ಪ್ರಯತ್ನಿಸುವೆನು. ಆದರೆ ನನ್ನ ಈ ಕೊನೆಯ ಪ್ರಯತ್ನವೂ ಸಹ ವಿಫಲವಾಗುವುದು. ಅದಕ್ಕಾಗಿ ಅಸ್ಥಿನಾವತಿಗೆ ತೆರಳುವೆನು. ಪ್ರಾಣೇಶ್ವರ, ಪ್ರಿಯತಮೆ, ಅಂಬುದಿ ನಿಧಿ ಉದಯಿಸಿ ಅನ್ನನು ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿ ನಿಧಿ ಉದಯಿಸಿ ಅನ್ನನು ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದು ಗೈಜನ್ನ ಹೃದಯ ರಂಗವ ಜಾದು ಗೈಜನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಸಿ. ಮೋದದಿ ಸೆಳೆದ ಸದಮಲಸಿ. ಅಮುದಿ ನಿಧಿಯಂ. ಸ್ವಾಮಿ, ಪ್ರಿಯತಮೆ, ಕಡಲ ಮಡಿಲಿ ಮೋಡಿ ಬಂದಾಕ್ಷಣ ಮೋಡಿ ಮಾಡಿದೆ ಕುಡಿ ನೋಟದಿ. ಕಡಲ ಮಡಿಲಿ ಮೋಡಿ ಬಂದಾಕ್ಷಣ ಮೋಡಿ ಮಾಡಿದೆ ಕುಡಿ ನೋಟದಿ. ನಾಡಿ ಮೀಸೆಯನ್ನ ಹೃದಯ ಬಣ್ಣಂಗದಿ. ನಾಡಿ ಮಿಡಿಸಿಯನ್ನ ಹೃದಯ ಬಣ್ಣಂಗದಿ. ಪವಡಿಸಲಾಶ್ರಯ ಬೇಡಿದ ಪ್ರಭು, ಪವಡಿಸಲಾಶ್ರಯ ಬೇಡಿದ ಪ್ರಭು. ಕಡಲ ಮಡಿಲಿ ಭಾವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣ ಅತಿಶಯ ಭಾರ್ಗವಿ. ಭಾವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣ ಅತಿಶಯ ಭಾರ್ಗವಿ. ವಸತಿ ಭವಾನಿಯೋ ಬ್ರಹ್ಮನ ರಸಿವ ದೇವಿಯೋ. ಅಹದಿ ಪರಮಾತ್ಮ, ಹೌದು ಪ್ರಿಯೆ. ಬನ್ನಿ ಪ್ರಭು. ಶಿವಸತಿ ಭವಾನಿಯೋ ಬ್ರಹ್ಮನ ರಸಿವ ದೇವಿಯೋ. ನಿನ್ನ ರೂಪು ರಚಿಸಿದಂತ
ನಿತ್ಯ ಬಳುವಳಿ ಚೆಲುವೆ ನಿನ್ನ ರೂಪು ರಚಿಸಿದಂತಹ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ ಸುರಭಿಸ ಬೋಧಯದಿ ನಿರ್ದೇವಿಯ ಒದಿಸಿದೆ ನಾ ಸುರಭಿಸ ಬೋಧಯದಿ ನಿರ್ದೇವಿಯ ಒದಿಸಿದೆ ನಾ ಬಂಧನ ಬಂದಿಯೊಳಾನಂದ ಪಡಿಸು ಬಂಧನ ಬಂದಿಯೊಳಾನಂದ ಪಡಿಸು ಅಂಬುದಿ ನಿಧಿಯನ್ ಉದಯಿಸಿ ಎನ್ನನ್ನು ಸಂಭ್ರಮಗೊಳಿಸಿದ ಅಧಿದೇವತೆ ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಓದದಿ ಸೆಳೆದ ಸದಮಲಶ್ರೀ ಓದದಿ ಸೆಳೆದ ಸದಮಲಶ್ರೀ ಅಂಬುದಿ ನಿಧಿಯಂ ಆವದೇವನು ನಿನ್ನೆ ಭಾವ ನಿರ್ಮಿಸಿದಾತ ನವಗುಣ ಶ್ರೀ ಜನಾರ್ದನ ಆವದೇವನು ನಿನ್ನೆ ಭಾವ ನಿರ್ಮಿಸಿದಾತ ನವಗುಣ ಶ್ರೀ ಜನಾರ್ದನ ಗೌರಿ ಮನೋಹರನು ವಾಣಿ ಬ್ರಹ್ಮನು ಪರಮಾತ್ಮ ಅಹದಲವಿ ಗೌರಿ ಮನೋಹರನು ನಿರ್ವಾಣಿಯ ಪತಿ ಬ್ರಹ್ಮನು ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವ ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿ ಸುರವಿಶುಭೋದಯವಿ ಸಿರಿದೇವನ ವರಿಸಿದೆನು ಸುರವಿಶುಭೋದಯವಿ ಕಡಲ ಮಾಡಿ ನೋಡಿ ಬಂದ ನೋಡಿ ಮಾಡಿ ಕೊಡಿ ನೋಟದಿ ನಾಡಿ ನಿಡಿಸಿ ಎನ್ನ ಹೃದಯ ನಂಗದಿ ನಾಡಿ ನಿಡಿಸಿ ಎನ್ನ ಹೃದಯ ನಂಗದಿ ಪವಡಿಸಲಾಶ್ರಯ ಬೇಡಿದ ಪವಡಿಸಲಾಶ್ರಯ ಬೇಡಿದ ಕಡಲಂ ಕುಡಿಲೆನು ಸುತಾವೆನಂ ಈಗ ರಾಜ್ಯವ ಪರ ಮಾಡಿಗುವುದೇ ಮಂತ್ರಿಯೇ ಸಾರ ಸುತಾವೆನಂ ಈಗ ರಾಜ್ಯವ ಪರ ಮಾಡಿಗುವುದೇ ನೀರಿ ಮೆರೆಯುತ್ತೆ ತೀರನಾಗುತ್ತೆ ಸುರರಾಜ ನಂತಿರ ರಾಜ್ಯಪಾರ ರಾಜನೆ ಎಂದಿಗುವುದೇ ವರಮಾಂತ್ರಿ ಶೇಖರನ್ನೇ ಮಂತ್ರಿಯೇ ಮಹಾಪ್ರಭು ಪಾನವೇ ನಂತ ನೋನಿರ ಮಂಡಲಾದಿ ಬರೇ ಪಾನವೇ ನಂತ ನೋನಿರ ಮಂಡಲಾದಿ ಬರೇ ಪುಂಡರಾಮ್ ಕಡಿ ಖಂಡಿಸೂತಲೇ ತೀರ ವೀರ ನಂತೆ
ತೀರ ತೀರ ನಂತೆ ನೆರೆಯುವೆ ರಾಜ್ಯಪಾಲ ರಾಜನೆ ಎಂದಿಹುದೆ ವರಮಾಂತ್ರಿ ಶೇಖರನ್ನೇ. ಮಂತ್ರಿಯೇ, ನಮ್ಮ ರಾಜ್ಯಭಾರದ ಕ್ರಮವು ಯಾವ ರೀತಿಯಲ್ಲಿರುವುದು ಅದನ್ನು ವಿವರಿಸುವ. ವಿಜ್ಞಾಪಿಸನು ಪ್ರಭು. ರಾಜೇತೋವರ ಕೆಳ ಜನರು ರಾಜಧರ್ಮವನ್ನು ಬಿಡದೆ. ಮಹಾಪ್ರಭು. ಮಂತ್ರಿಯೇ, ರಾಜೇತೋವರ ಕೆಳ ಜನರು ರಾಜಧರ್ಮವನ್ನು ಬಿಡದೆ. ರಾಜ ರಾಜ ಪೂಜ ತೇಜ ರಾಜ ರಾಜ ಪೂಜ ತೇಜ ರಾಜ ಧರ್ಮವನ್ನು ಬಿಡದೆ. ರಾಜಿಸುವರ ಕೆಳ ಜನರು ರಾಜ ಧರ್ಮವನ್ನು ಬಿಡದೆ. ರಾಜೇಂದ್ರ. ಮಂತ್ರಿಯೇ, ಮಡದಿ ಮಗಳೆಲ್ಲ ನಿಮ್ಮ ಬಿಡದೆ ಧ್ಯಾನಿಸುವರಯ್ಯ. ಮಡದಿ ಮಗಳೆಲ್ಲ ನಿಮ್ಮ ಬಿಡದೆ ಧ್ಯಾನಿಸುವರಯ್ಯ. ಮನವೇಂದ್ರ ಲಾಲಿತಯ್ಯ. ಮನವೇಂದ್ರ ಲಾಲಿತಯ್ಯ. ಏನ ಹೇಳಲಿ ನಿಮ್ಮ ಬಲಿಯ. ಗೋವರ ಕೆಳ ಜನರು ರಾಜಧರ್ಮವನ್ನು ಬಿಡದೆ. ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದಿರುವರು. ಮತ್ತೇನಪ್ಪಣೆ? ಬಹಳ ಸಂತೋಷವಾಯಿತು. ನಿನ್ನ ಪೀಠವನ್ನು ಅಲಂಕರಿಸು. ಸೈನ್ಯಾಧೀಕ್ಷರೇ. ಮಹಾಪ್ರಭು. ಪೇಳೈ ಸೈನ್ಯಾಧಿ ನಾಥನೆ ನಮ್ಮ ಸೈನ್ಯದ ಪ್ರೀತಿಯ ಪೇಳೈ. ಸೈನ್ಯಾಧೀಕ್ಷರೇ. ಮಹಾಪ್ರಭು. ಸುತ್ತಲಿರುತ್ತಿಹ ಶತ್ರು ರಾಜರು. ಸೈನ್ಯಾಧೀಕ್ಷರೇ. ಮಹಾಪ್ರಭು. ಸುತ್ತಲಿರುತ್ತಿಹ ಶತ್ರು ರಾಜರು ಮತ್ತೆ ನಮಗೆ ಮಿತ್ರರಾಗಿ. ಮತ್ತೆ ನಮಗೆ ಮಿತ್ರರಾಗಿ ಬಿತ್ತರನಿಟ್ಟು ಪೋಪರೆ. ಪೇಳೈ ಸೈನ್ಯಾಧಿ ನಾಥನೆ ನಮ್ಮ ಸೈನ್ಯದ ಪ್ರೀತಿಯ ಪೇಳೈ. ಸೈನ್ಯಾಧೀಕ್ಷರೇ. ಮಹಾಪ್ರಭು. ನಮ್ಮ ಸೈನ್ಯದ ಬಲಾಬಲವು ಯಾವ ರೀತಿಯಲ್ಲಿರುವುದು ಅದನ್ನು ವಿವರಿಸುವುದರಾಗಿ ವಿಜ್ಞಾಪಿಸುವನ ಪ್ರಭು. ಕೇಳುವರದರ ಬೇಳುವ ನುಡಿಗಳನ್ನು. ಕೇಳುವರದರ ಬೇಳುವ ನುಡಿಗಳನ್ನು. ಎಂಬಯ ಲೋಕದ ವಿವರವನ್ನೆಲ್ಲ. ಎಂಬಯ ಲೋಕದ ವಿವರವನ್ನೆಲ್ಲ. ಕೇಳುವರದರ ಬೇಳುವ ನುಡಿಗಳನ್ನು. ಮಹಾಪ್ರಭು. ಸೈನ್ಯಾಧೀಕ್ಷರೇ. ಸತ್ಯವಂತರ ಸತ್ಯವನ್ನು ಉಳಿಸಿ ಕೂಟ ಕೂಟಗಳ ಧ್ವಂಸವ ಮಾಡಿ. ಸತ್ಯವಂತರ
ಸಂತೋಷವಾಯ್ತು. ಮಂತ್ರಿಯೇ, ಮಹಾಪ್ರಭು, ಸೈನ್ಯಾಧೀಕ್ಷರೇ, ದರೆಯೊಳ್ಳು ಪ್ರಭುವೆಂದು ನಾ ಪುರವನು ನಾನಾಳ್ವೆನೋ. ದರೆಯೊಳ್ಳು ಪ್ರಭುವೆಂದು ನಾ ಪುರವನು ನಾನಾಳ್ವೆನೋ. ವರ ಸಚಿವ ಸೈನ್ಯಾಧಿಪರಿರುವ ತನಕ ಹರುಷವ ನಾನಂತೆನೋ. ಹರುಷವ ನಾನಂತೆನೋ. ಹರುಷವ ನಾನಂತೆನೋ. ಹಿತ ಒಂತರ ನಿಮ್ಮಯ ಹಿತ ವಾಕ್ಯವ ಲಾಲಿಸೈ. ಹಿತ ಒಂತರ ನಿಮ್ಮಯ ಹಿತ ವಾಕ್ಯವ ಲಾಲಿಸೈ. ಅತಿಶಯ ಬೆಸರನ್ನು ಪಡೆದೆನು ನಾನು. ಅತಿಶಯ ಬೆಸರನ್ನು ಪಡೆದೆನು ನಾನು. ಹರುಷವ ನಾನಂತೆನೋ. ಹರುಷವ ನಾನಂತೆನೋ. ಹರುಷವ ನಾನಂತೆನೋ. ಬಹಳ ಸಂತೋಷವಾಯಿತು. ನಿನ್ನಂತಹ ಚಿತ್ರನಾದ ಮಂತ್ರಿಯು ನಿನ್ನಂತಹ ಹರಾಸುರನಾದ ಸೈನ್ಯಾಧೀಶನು ಎನ್ನ ರಾಜ್ಯದಲ್ಲಿರುವಾಗ ಏನಗೂ ಎನ್ನ ರಾಜ್ಯಕ್ಕೂ ಯಾವ ಕುಂದುಕೃತ್ಯಗಳು ಬರಲಾರದು. ನಿಮ್ಮ ಪೀಠವನ್ನು ಅಲಂಕರಿಸಿ. ಬಲಭದ್ರ ಮಹಾರಾಜರಿಗೆ ಜಯವಾಗಲಿ. ಸಮಾಚಾರವೇನು? ದುರ್ಯೋಧನ ಸಾರ್ವಭೌಮರು ಬರುತ್ತಿರುವರು ಪ್ರಭು. ಏನು, ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನ ಬರ್ತಿರುವನೆ? ಹೌದು ಪ್ರಭು. ಆತನನ್ನು ಸಕಲ ರಾಜ ಮರ್ಯಾದೆಯಿಂದ ನನ್ನ ಆಸ್ಥಾನಕ್ಕೆ ಬರಮಾಡಿ. ಅಪ್ಪಣೆ. ದೇವರಿಗೆ ವಂದಿಸಿದರು. ದುರ್ಯೋಧನ, ನಿನಗೆ ಮಂಗಳವಾಗಲಿ. ಈ ಭದ್ರಾಸನದಲ್ಲಿ ಕುಳಿತುಕೋ. ಆಗಬಹುದು ಗುರುದೇವ. ಮಂತ್ರಿಯೇ, ಮಂತ್ರಿಯೇ, ಮಹಾಪ್ರಭು, ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನ ಬಂದಿರುವನು. ಆತನ ಮನಸಂತೋಷ ಪಡಿಸಲು ಒಂದು ನರ್ತನವನ್ನು ಏರ್ಪಡಿಸೋ. ಆಗಬಹುದು. ಯಾರಲ್ಲಿ ರಾಜ ನರ್ತಕಿಯನ್ನು ಬರಮಾಡಿ. ಶಿಲೆಗಳು ನಲಿಯುತ್ತಿವೆ, ಶಿಲೆಗಳು ನಲಿಯುತ್ತಿವೆ, ನಾಟ್ಯದ ಶಿಲೆಗಳು ಕುಣಿಯುತ್ತಿವೆ. ಶಿಲೆಗಳು ನಲಿಯುತ್ತಿವೆ, ನಾಟ್ಯದ ಶಿಲೆಗಳು ಕುಣಿಯುತ್ತಿವೆ. ಸುರಲೋಕ ಸುಂದರಿ ರಂಭಾ ಊರ್ವಶಿಯಂತೆ, ಸುರಲೋಕ ಸುಂದರಿ ರಂಭಾ ಊರ್ವಶಿಯಂತೆ ಶಿಲೆಗಳು ನಲಿಯುತ್ತಿವೆ, ನಾಟ್ಯದ ಶಿಲೆಗಳು ಕುಣಿಯುತ್ತಿವೆ. ಸೌಂದರ್ಯವತಿಯಾಗಿ ನವಿಲಂತ ಹಿತವಾಗಿ, ಸೌಂದರ್ಯವತಿಯಾಗಿ ನವಿಲಂತ ಹಿತವಾಗಿ ಹಾಡಿದ ಪಾಡಿದ ಅದ್ಭುತ ಗಾನಕ್ಕೆ, ಆಡಿದ ಪಾಡಿದ ಅದ್ಭುತ ಗಾನಕ್ಕೆ, ಆಡಿದ ಪಾಡಿದ ಅದ್ಭುತ ಗಾನಕ್ಕೆ, ಆಡಿದ ಪಾಡಿದ ಅದ್ಭುತ ಗಾನಕ್ಕೆ ಕುಣಿದು ನಲಿದು ಮನವ ಗೆಲಿದು, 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 ಸರಸ ನಾಟ್ಯವಾಡಿ ಬಂದು ಮುದ ತೊಡು,
ಸರಸನಾಟ್ಯವಾಡಿ ಬಂದು ಮುದದಳು ಶಿಲೆಗಳು ನಲಿಯುತ್ತಿವೆ ನಾಟ್ಯದ ಶಿಲೆಗಳು ಕುಣಿಯುತ್ತಿವೆ ನರ್ತನನಾರಸವಿ ಮನದೊಳು ಮೂಡಿ ಮಂದಹಾಸದಿ ಮನದೊಳು ಮನೆ ಮಾಡಿ ನರ್ತನನಾರಸವಿ ಮನದೊಳು ಮೂಡಿ ಮಂದಹಾಸದಿ ಮನದೊಳು ಮನೆ ಮಾಡಿ ಸ್ವರ ಸಂಗೀತವ ಸ್ವರ ಸಂಗೀತವ ಶ್ರುತಿಯೊಳಗಾಡಿ ಸ್ವರ ಸಂಗೀತವ ಶ್ರುತಿಯೊಳಗಾಡಿ ಕೊಳಲ್ ಸ್ವರ ಸಂಗೀತವ ಶ್ರುತಿಯೊಳಗಾಡಿ ಕೊಳಲಿಂದ ಹೊರಬಂದ ಅನುರಾಗದ ಕೊಳಲಿಂದ ಹೊರಬಂದ ಅನುರಾಗದಾನಂದ ಶಿಲೆಗಳು ನಲಿಯುತ್ತಿವೆ ನಾಟ್ಯದ ಶಿಲೆಗಳು ಕುಣಿಯುತ್ತಿವೆ ಸುರಲೋಕ ಸುಂದರಿ ರಂಭಾ ಊರ್ವಶಿಯಂತೆ ಸುರಲೋಕ ಸುಂದರಿ ರಂಭಾ ಊರ್ವಶಿಯಂತೆ ಶಿಲೆಗಳು ನಲಿಯುತ್ತಿವೆ ಬಲರಾಮನ ಆಸ್ಥಾನದಿ ಸುಯೋಧನ ಗುರುದೇವ ಹಸ್ತಿನಾವತಿಯಲ್ಲಿ ಗಾಂಧಾರಿ ಮಾತೆ ಧೃತರಾಷ್ಟ್ರವನ್ನು ಕ್ಷೇಮದಿಂದಿರುವರೆ ತಮ್ಮ ಆಶೀರ್ವಾದ ಅನುಗ್ರಹದಿಂದ ಎಲ್ಲರೂ ಕುಶಲದಿಂದಿರುವರು ಗುರುದೇವ. ಹಾಗಾದರೆ ನೀನು ಬಂದ ಸಮಾಚಾರವೇನು? ಗುರುದೇವ, ಇಂದಿನಿಂದ ನಮಗೂ ಪಾಂಡವರಿಗೂ ಯುದ್ಧವು ಸಂಘಟಿಸಿದರು. ಅದಕ್ಕೆ ತಮ್ಮನ್ನು ಕರೆದುಕೊಂಡು ಹೋಗಿ ವಿಜಯವನ್ನು ಸಂಪಾದಿಸಲೆಂದು ಬಂದಿರುವೆನು. ಏನು, ನಿಮಗೂ ಪಾಂಡವರಿಗೂ ಸಮರವು ಸಿದ್ಧವಾಗಿರುವುದೇ? ಹೌದು ಗುರುದೇವ. ಹಾಗಾದರೆ ನೀನು ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು? ಗುರುದೇವ, ನಾನೇನೋ ಕೃಷ್ಣನ ಬಳಿಗೆ ಬರು ರಹಸ್ಯವಾಗಿ ಹೋದೆನು. ನಾನು ಹೋಗುವುದಕ್ಕೂ ಅರ್ಜುನನು ಬರುವುದಕ್ಕೂ ಒಂದೇ ಆಯಿತು. ಆದರೆ ಅರ್ಜುನನು ಕೃಷ್ಣನನ್ನು ಅಪೇಕ್ಷಿಸಿದನು, ನಾನು ನಿಮ್ಮನ್ನು ಮತ್ತು ನಿಮ್ಮ ಸೈನ್ಯವನ್ನು ಅಪೇಕ್ಷಿಸಿದೆನು ಗುರುದೇವ. ದುರ್ಯೋಧನ ಒಳ್ಳೆಯ ಕೆಲಸವನ್ನೇ ಮಾಡಿದೆ, ಆದರೆ ಕೃಷ್ಣನೇ ಬೇರೆ ನಾನೇ ಬೇರೆ ಆದ ಸಂಗತಿ ಅಸಂಗತವಾಯ್ತಲ್ಲ. ಗುರುದೇವ, ತಾವು ತಮ್ಮ ಅಲಾಯುಧವನ್ನು ಕೈಯಲ್ಲಿ ಹಿಡಿದು ನಿಂತರೆ ಈ ಭೂಮಂಡಲದಲ್ಲಿ ನಿಮ್ಮನ್ನು ಜಯಿಸಬಲ್ಲ ವೀರರು ಧೀರರು ಏ ಚತುಂದಹ ವನದೆಲ್ಲ ದಾರಿ. ದುರ್ಯೋಧನ, ಭಯವನ್ನು ಬಿಡು, ಭಯವನ್ನು ಬಿಡನೆ ಕೌರವ ಭೂಪ ರಣದಳು ರಿಪುಗಳು ಜಯಿಸು ಪ್ರತಾಪ. ಭಯವನ್ನು ಬಿಡನೆ ಕೌರವ ಭೂಪ ನಾಡಿನ ಸಮರದಿ ಪಾಂಡವ ಸೈನ್ಯ ಸೋಲಿಸಿ ನಾನು ಜಯವನ್ನು ತರುವೆ. ನಾಡಿನ ಸಮರದಿ ಪಾಂಡವ ಸೈನ್ಯ ಸೋಲಿಸಿ ನಾನು ಜಯವನ್ನು ತರುವೆ. ಭಯವನ್ನು ಬಿಡನೆ ಕೌರವ ಭೂಪ ರಣದೊಳು ರಿಪುಗಳು ಜಯಿಸು ಪ್ರತಾಪ. ಭಯವನ್ನು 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 ಬಿಡನೆ ಕೌರವ ಭೂಪ. ಸುಯೋಧನ, ಗುರುದೇವ, ಯುದ್ಧವು ನನ್ನ ಯುದ್ಧವೆಂದು ಭಾವಿಸಿ ನಾಡಿನ ರಣಕ್ಷೇತ್ರದಲ್ಲಿ ಸೆಣಸಾಡಿ ನಿನಗೆ ದೇವರು ತಂದು ಕೊಡುವೆ. ನೀನು ಶಲ್ಯರ ಸಮೇತ ಸೈನ್ಯವನ್ನು ಕರೆದುಕೊಂಡು ನಡೆ, ನಂತರ ನಾನು ಬರುವೆನು.
ಅಪ್ಪಣೇ ಗುರುದೇವ, ನಾನಿಂದು ಬರುವೆನು. ನಿನಗೆ ಮಂಗಳವಾಗಲಿ, ಹೋಗಿ ಬಾ. ಮದಾನೆಯ ಬಲವುಳ್ಳ ಬಲರಾಮ ದೇವರು ಮತ್ತು ಅವರ ಸೈನ್ಯವು ನನ್ನ ಪಕ್ಷವನ್ನು ವಹಿಸಿದಾಯಿತು. ಇದು ನನ್ನ ಭಾಗ್ಯೋದಯವೇ ಸರಿ. ಎಲೆಲವೋ ಧೃತಿಯ ಪಾಂಡವ, ಉಕ್ಕಿ ಅರಿತಿರುವ ಭೀಕರ ಸಂಗ್ರಾಮದಲ್ಲಿ ಏ ನನ್ನ ಉಕ್ಕಿನ ಗದೆಯು ನಿನ್ನ ಒಡಲನ್ನು ಸೀಳಲು ಸದಾ ಸಿದ್ಧವಾಗಿರುವುದು. ಈ ಅಖಂಡ ಸಾಮ್ರಾಜ್ಯ ನನ್ನ ಸೊತ್ತಾಗಿರಬೇಕು. ಹಸ್ತಿನಾವತಿ ರತ್ನ ಸಿಂಹಾಸನ ಸದಾ ನನ್ನ ಅಧೀನದಲ್ಲಿರಬೇಕು. ನವರತ್ನ ಖಚಿತವಾದ ರಾಜಮಕುಟ ಸದಾ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಇದು ಫಲಿಸಬೇಕಾದರೆ ಕಾದು ನೋಡಬೇಕು ಕುರು ಪಾಂಡವರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿಬಿಡುವೆನು ಆ ಪಾಂಡವ ಸೈನ್ಯ. ಐ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಆತ ಭೀಷ್ಮ ಚಾತ ದ್ರೋಣ ಅಶ್ವತ್ಥಾಮರು ಚಲ್ಲ ಶಕುನಿ ಸೈನ್ಯವಾದಿ ಸಮರ ವೀರರು. ಆತ ಭೀಷ್ಮ ಚಾತ ದ್ರೋಣ ಅಶ್ವತ್ಥಾಮರು ಚಲ್ಲ ಶಕುನಿ ಸೈನ್ಯವಾದಿ ಸಮರ ವೀರ. ಐ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರವನ್ನು ಆರಿಸುವ ವೀರ ಧರ್ಮನು. ಐ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಮೋಹಾಂಧ ಕಾರದಳು ಗಣಮಾನವದನ್ನವು ಗುಣಿಯುತ್ತಲಿರುವು. ಮೋಹಾಂಧ ಕಾರದಳು, ಮೋಹಾಂಧ ಕಾರದಳು. ಜನರೆಲ್ಲರೂ ದುರ್ಜನರೊಳಗೂಡಿ ಜ್ಞಾನಶೀಲರಿಗೆಲ್ಲ ಜ್ಞಾನದ ಮದವೇರಿ, ಜ್ಞಾನಶೀಲರಿಗೆಲ್ಲ ಜ್ಞಾನದ ಮದವೇರಿ. ಪಾಪ ಪುಣ್ಯಗಳೆಲ್ಲ ಬಯಲಾಗಿ ಇರುವವು, ಪಾಪ ಪುಣ್ಯಗಳೆಲ್ಲ ಬಯಲಾಗಿ ಇರುವವು. ಮೋಹಾಂಧ ಕಾರದಳು ಗಣಮಾನವದನ್ನವು ಗುಣಿಯುತ್ತಲಿರುವು. ಮೋಹಾಂಧ ಕಾರದಳು, ಮೋಹಾಂಧ ಕಾರದಳು. ಸಜ್ಜನರೆಲ್ಲರೂ ದುರ್ಜನರೊಳಗು, ಸಜ್ಜನರೆಲ್ಲರೂ ದುರ್ಜನರೊಳಗು. ಮಾಯಾ ಮೋಹಕ್ಕೆ ಮರುಳಾಗಿಗರು, ಮಾಯಾ ಮೋಹಕ್ಕೆ ಮರುಳಾಗಿಗರು. ಧರ್ಮದ ನೆಪದಿಂದ ಧರ್ಮದ ನೆಪದಿಂದ ಕರ್ಮ ಪಾಪಿಗಳನ್ನು, ಧರ್ಮದ ನೆಪದಿಂದ ಕರ್ಮ ಪಾಪಿಗಳನ್ನು ನಿರ್ಮೂಲ ಮಾಡುವೆ.
ಧರ್ಮವ ಬೆಳಗುವೆ ನಿರ್ಮೂಲ ಮಾಡುವೆ ಧರ್ಮವ ಬೆಳಗುವೆ ಮೋಹಾಂಧ ಕಾರದಳು ಘನಮಾನವ ಜನ್ಮವು ಪುಣ್ಯುತ್ತಲಿರುವುದು ಮೋಹಾಂಧ ಕಾರದಳು ಮೋಹಾಂಧ ಕಾರದಳು. ಈ ಪ್ರಪಂಚದ ವ್ಯಾಪಾರವನ್ನು ನೋಡುತ್ತಿದ್ದರೆ ದಿನ ದಿನಕ್ಕೂ ಅತಿಶಯವು ಹೆಚ್ಚಾಗುತ್ತಿರುವುದು. ವಿವೇಕವನ್ನು ಹೇಳಿದ ದುರ್ಯೋಧನು ಕುಪಿತನಾಗಿ ಅಣ್ಣನ ಸಹಾಯವನ್ನು ಪಡೆದು ಹೋಗಿರುವನು. ಅಣ್ಣನಾಗಲೇ ಸೈನ್ಯವನ್ನು ಸಿದ್ಧಪಡಿಸುತ್ತನು. ಈ ಸಮಯವನ್ನರಿತು ನನ್ನ ಮಾಯಾಶಕ್ತಿಯಿಂದ ಒಂದು ಗೋವನ್ನು ನಿರ್ಮಿಸಿ ಅಣ್ಣನು ಬಹಿರ್ಭೂಮಿಗೆ ಬರುವ ಸಂದರ್ಭದಲ್ಲಿ ಆತನಿಗೆ ತೊಂದರೆಯನ್ನುಂಟು ಮಾಡಿ ಆತನಿಂದಲೇ ಮರಣಗೊಂಡಂತೆ ನಟಿಸಿ ಮಹಾ ಚಿಂತೆಗೆ ಗುರಿಪಡಿಸಿದರೆ ಇದರ ಪಾಪ ಪರಿಹಾರಕ್ಕಾಗಿ ಆಲೋಚಿಸಿ ಅಣ್ಣನು ನಲ್ಲಿಗೆ ಬರುವುದು. ಅದು ಅಣ್ಣನಾಗಲೇ ಬರುತ್ತಿರುವನು. ಯೋಗಮಾಯೆ ಜಾಗೃತಳಾಗಿ ಬೇಗ ಪಶುರೂಪವನ್ನು ಧರಿಸಿ ಅಣ್ಣನನ್ನು ಹಿಂಬಾಲಿಸು. ಇದೇನು ಈ ಗೋವು ನನ್ನನ್ನೇ ಹಿಂಬಾಲಿಸುತ್ತಿರುವುದಲ್ಲ, ಏನ್ ತಾನೇ ಮಾಡಲಿ? ಹೇ ಹೇ ಅಯ್ಯೋ ಇದೆಯೇ ಕಟ ಕಟ ಗೋವತ್ತೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಶಾಪಕ್ಕೆ ಒಳಗಾದೆ. ಕಟ ಕಟ ಗೋವತ್ತೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಶಾಪಕ್ಕೆ ಒಳಗಾದೆ. ಸ್ವರಾರಣ್ಯದಿ ಗೋ ಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಸ್ವರಾರಣ್ಯದಿ ಗೋ ಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಕೊಂದ ಪಾಪವ ತೊಲಗುವ ಪರಿಯ, ಪಾಪವ ತೊಲಗುವ ಪರಿಯ ಕಾಣೆನು ಈ ಜಗತಿ, ಅಯ್ಯೋ ಕಾಣೆನು ಈ ಜಗತಿ. ಅಕಟ ಕಟ ಗೋವತ್ಯಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಜೀವಿಸಲಾರನು ಜೀವಿಸಲಾರನು ಇಂಥ ಪಾಪಕ್ಕೆ ಗುರಿಯಾದೆ. ಜೀವಿಸಲಾರನು ಜೀವಿಸಲಾರನು ಇಂಥ ಪಾಪಕ್ಕೆ ಗುರಿಯಾದೆ. ಏನ ಮಾಡಲಿ ಯಾರ ಕೇಳಲಿ ಇದಕ್ಕಾಲೋಚನೆಯ, ಅಯ್ಯೋ ಇದಕ್ಕಾಲೋಚನೆಯ. ಅಕಟ ಕಟ ಗೋವತ್ಯಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಅಯ್ಯೋ ಅಯ್ಯೋ ಇದೆಯೇ ಈ ದಿನ ಅಯ್ಯೋ ಇದೆಯೇ ಈ ದಿನ ನಿಮಿತ್ತವಾಗಿ ಗೋವತ್ಯೆಯನ್ನು ಮಾಡಿರೋನಲ್ಲ, ಈ ಗೋವತ್ಯೆಯ ಪಾಪವನ್ನು ಪರಿಹರಿಸಿಕೊಳ್ಳುವ ಬಗೆಯಾದರೂ ಹೇಗೆ ಕಾಣನಲ್ಲ. ಯಾ ಬಲಭದ್ರ ಭೂಪಾಲ, ಏಕೆ ಚಿಂತಾಕ್ರಾಂತನಾಗಿರುವೆ? ಸಾರ್ಥಕ್ಕೆ ನಿನ್ನೊಡನೆ ಏನೆಂದು ಹೇಳಲಿ? ಏಕೆ ಏನಾಯಿತು? ಈ ದಿನ ಗೋಹತ್ಯೆಯ ಪಾಪವು ನನಗೆ ಪ್ರಾಪ್ತವಾಗಿರುವುದು. ಏನು ನಿಜವಾಗಿಯೂ ನೀನು ಗೋಹತ್ಯೆಯನ್ನು ಮಾಡಿರುವೆಯಾ? ಹೌದು ಸಾರ್ಥಕ್ಕೆ. ಮೊದಲು ಈ ಪಾಪವನ್ನು ಪರಿಹರಿಸಿಕೊ. ಈ ಪಾಪಕ್ಕೆ ಪರಿಹಾರವನ್ನು ತಿಳಿಸುವವರು ಆದರೂ ಯಾರು? ನಮ್ಮ ಶ್ರೀಕೃಷ್ಣ ಪರಮಾತ್ಮನಿಲ್ಲವೇ? ಆತನಿಗೆ ತಿಳಿಯದಿರತಕ್ಕಂಥ ಶಾಸ್ತ್ರವು ಯಾವುದಿರುವುದು? ಹಾಗಾದರೆ ಬೇಗನೆ ಹೋಗಿ ನಮ್ಮ ಕೃಷ್ಣನನ್ನು ಕರೆದುಕೊಂಡು ಬಾ. ಆಗಬಹುದು. ಕೃಷ್ಣ ಸಾತ್ಯಕಿ ಅಗ್ರದನಿಗೆ ವಂದಿಸುವೆ. ಕೃಷ್ಣ ನಿನಗೆ ಮಂಗಳವಾಗಲಿ. ಅಣ್ಣ ನನ್ನನ್ನು ಕರೆಸಿದ ಕಾರಣವೇನು? ಏಕಣ್ಣ ಈ ರೀತಿ ಚಿಂತಿಸುತ್ತಿರುವಿರಿ? ಕೃಷ್ಣ ಈ ದಿನ ಗೋಹತ್ಯೆಯ ಪಾಪವು ನನಗೆ ಪ್ರಾಪ್ತವಾಗಿರುವುದು, ಆದ್ದರಿಂದ ಅದನ್ನು ಬಗೆಹರಿಸಿಕೊಳ್ಳುವುದಕ್ಕೆ ನಿನ್ನನ್ನು ಕರೆಸಿಕೊಂಡೇನು. ಏನು ಗೋಹತ್ಯೆ? ಶಿವ ಶಿವ, ನಮ್ಮ ವಂಶಕ್ಕೆ ಕ್ಷೀಣ ಅತಿ ಭಯಂಕರ. ಇದಕ್ಕೆ ಪಾಪ ಪರಿಹಾರವೇನೆಂದರೆ
ಇಂದಿನಿಂದ 21 ದಿವಸ ಭೂ ಪ್ರದಕ್ಷಿಣೆ ಮಾಡುತ್ತಾ ಪುಣ್ಯ ಕ್ಷೇತ್ರಗಳಲ್ಲಿ ಸಂಚರಿಸಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ ಭಗವಂತನ ಪ್ರಾರ್ಥನೆ ಮಾಡಿದರೆ ಗೋಹತ್ಯ ಪಾಪ ವಿಮೋಚನೆಯಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪನಿ ಮುನಿಗಳು ತಿಳಿಸಿದರು. ಹಾಗೆ ಮಾಡಲು ಸಾಧ್ಯವೇನಣ್ಣ? ಏಕೆ ಸಾಧ್ಯವಲ್ಲ ಕೃಷ್ಣ? ಈ ದಿನವೇ ನಿನ್ನ ಮಾತಿನಂತೆ ನಾನು ಭೂ ಪ್ರದರ್ಶನಕ್ಕೆ ಹೊರಡುವೆನು. ರಾಜ್ಯದ ವಿಚಾರದಲ್ಲಿ ಎಚ್ಚರನಾಗಿರು. ಆಗಬಹುದು ಅಣ್ಣ. ಇದೇನು ಬಲಭದ್ರ ಭೂಪಾಲ, ಈಗ ತಾನೇ ಆ ದುರ್ಯೋಧನಿಗೆ ಸಹಾಯ ಮಾಡುವನೆಂದು ಹೇಳು ಕಳುಹಿಸಿ ನೀನು ಭೂ ಪ್ರದಕ್ಷಿಣೆಗೆ ಹೊರಟರೆ ಆ ದುರ್ಯೋಧನ ಗತಿ ಏನು? ಸಾರ್ಥಕಿ, ನನಗೊದಗಿರುವ ವಿಪತ್ತನ್ನು ಪರಿಹರಿಸಿಕೊಂಡರೆ ಸಾಕು. ಆ ದುರ್ಯೋಧನ ಗಡುವೆ ನನಗೆ ತಕ್ಕೆ. ಕೃಷ್ಣ, ನಾನಿನ್ನ ಬರುವೆ. ರಾಜ್ಯದ ವಿಚಾರದಲ್ಲಿ ಎಚ್ಚರನಾಗಿರು. ಆಗಬಹುದು ಅಣ್ಣ. ಕೃಷ್ಣ ಸಾತ್ಯಕಿ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಕೃಷ್ಣ ಸಾತ್ಯಕಿ, ಹರಿದು ಬೆರೆತು ನೆನೆವೆನು ದೇವಾ. ಸಾತ್ಯಕಿ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಹರಿದು ಬೆರೆತು ನೆನೆವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಸಾತ್ಯಕಿ, ಒಳ್ಳೆ ಕೆಲಸವನ್ನೇ ಮಾಡಿದೆ. ಕಪಟ ನಾಟಕ ಸೂತ್ರಧಾರೆ. ಕಪಟ ನಾಟಕ ಸೂತ್ರಧಾರೆ. ಜ್ಞಾನ ಗೋಚರ ಗಾನವಿಯಾರೆ. ಸಾತ್ಯಕಿ, ಜ್ಞಾನ ಗೋಚರ ಗಾನವಿಯಾರೆ. ಆನಂದವ ಮನಗಾನಂದವ. ಆನಂದವ ಮನಗಾನಂದವ ತರುವುದು ನಿರ್ಣಯ ಜ್ಞಾನ. ತರುವುದು ನಿರ್ಣಯ ಜ್ಞಾನ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಶಾಂತಾಕಾರ ಜ್ಞಾನ ಗೋಚರ. ಶಾಂತಾಕಾರ ಜ್ಞಾನ ಗೋಚರ. ನಿತ್ಯ ನಿರಂಜನ ಸಾಧ್ಯ ಸ್ವರೂಪ. ನಿತ್ಯ ನಿರಂಜನ ಸಾಧ್ಯ ಸ್ವರೂಪ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಹರಿದು ಬೆರೆತು ನೆನೆವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಜಗಾನೆ ನಿನ್ನ ಮಾಯೆ. ನಿನ್ನ ಸಾತ್ಯಕಿ, ಕಷ್ಟವಯ್ಯ ನಿನ್ನ ಸಹವಾಸ. ಇಲ್ಲ ಸಲ್ಲದ ಆರೋಪಗಳನ್ನು ಆ ಬಲಭದ್ರ ದೇವನಿಗೆ ಹೊರಿಸಿ ಆತನನ್ನು ಭೂಪ್ರದಕ್ಷಿಣೆಗೆ ಕಳಿಸಿದೆ. ಇನ್ನು ನಿನ್ನನ್ನೇ ನಂಬಿದ ನನ್ನಂತವರ ಗತಿ ಏನಾಗುವುದೆಂದು ಭಯವಾಗುತ್ತಿರುವುದಯ್ಯ. ಸಾತ್ಯಕಿ, ನಾನು ನಿರಾಯುಧನಾಗಿ ಪಾಂಡವರ ಕಡೆ, ಅಣ್ಣ ಹಲಾಯುಧನಾಗಿ ಕೌರವರ ಕಡೆ
ಈ ಉಭಯ ಪಕ್ಷದವರು ಹೋರಾಡುವಾಗ ಅಣ್ಣನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಾಗುತ್ತಿರಲ್ಲ. ಅದಕ್ಕಾಗಿ ಈ ರೀತಿ ಮಾಡಿದೆ. ನಿನಗೆ ಭಯವೇಕೆ ನಡೆ, ನಾನು ಹಸ್ತಿನಾವತಿಗೆ ಹೋಗಿ ಆ ದುರ್ಯೋಧನನಿಗೆ ಕೆಲವು ಬುದ್ಧಿಮಾತುಗಳನ್ನು ಹೇಳಿ ಬರುವೆನು. ಆಗಬಹುದು.